ಈ ಜನಸಂಕಲ್ಪ ಯಾತ್ರೆ ನಿರಂತರವಾಗಿ ಡಿಸೆಂಬರ್ ವರೆಗೂ ನಡೆಯತಾ ಇದೆ ಎಲ್ಲಾ ಜಿಲ್ಲೆಗಳಲ್ಲಿ 50 ಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಮೊದಲನೇ ಹಂತದಲ್ಲಿ ಮಾಡ್ತೇವೆ ಎರಡನೇ ಹಂತದಲ್ಲಿ ಮಿಕ್ಕಂತ ಕ್ಷೇತ್ರಗಳಲ್ಲಿ ಕೂಡ ಮಾಡ್ತಾ ಇದ್ದೇವೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ತಿಳಿಸುವಂತದ್ದು ಮತ್ತು ಬರುವಂತ ದಿನಗಳಲ್ಲಿ ನಾವೇನ ಈ ಕಾರ್ಯಕ್ರಮ ಘೋಷಣೆ ಮಾಡಿದೀವಿ ಅದು ಫಲಾನುಭವಿಗಳಿಗೆ ಸಮರ್ಪಕವಾಗಿ ಮುಟ್ಟೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋದಕ್ಕೆ ಒಂದು ಸಂಕಲ್ಪವನ್ನ ಮಾಡಿ ಜನರ ಕಲ್ಯಾಣ ಕಾರ್ಯಕ್ರಮವನ್ನ ಮುಂದಿಟ್ಟು ನಾವು ಜನ ಆದೇಶವನ್ನ ಪಡೆಯುವಂತ ಈ ಒಂದು ಸಂಕಲ್ಪ ಯಾತ್ರೆ ಏನು ರಾಯಚೂರಿನಿಂದ ಪ್ರಾರಂಭ ಆಗ್ತಾ ಇದೆ ತಾವೇ ನೋಡ್ತೀರಿ ಜನಸಂದಣಿ ಎಷ್ಟು ದೊಡ್ಡಿದೆ ಜನ ಉತ್ಸವ ಎಷ್ಟು ದೊಡ್ಡಿದೆ ಇದು ಬರುವಂತ ದಿನಗಳಲ್ಲಿ 2023 ಕ್ಕೆ ಭಾರತೀಯ ಜನತಾ ಪಕ್ಷ ಮತ್ತೆ ಕರ್ನಾಟಕದಲ್ಲಿ ಆಡಳಿತ ಚುಕ್ಕಾಣಿ ಹಿಡಿದು ಜನಪರ ಕೆಲಸ ಮಾಡುವಂತ ಒಂದು ಸಂದೇಶ ಇದೆ ಅಂತ ನಾನು ಭಾವಿಸುತ್ತೇನೆ।